ಹಿಂದಿನ ಕ್ಲಾಸಲ್ಲಿ ನಾವು ಐ ಟಿ ಸಿ ಜೆಡ್ ಮತ್ತು ಡೋಲ್ ಡ್ರಮ್ ಬಗ್ಗೆ ತಿಳ್ಕೊಂಡ್ವಿ. ಇವತ್ತಿನ ಕ್ಲಾಸಲ್ಲಿ ಏನು ಮಾಡೋಣ, ಒಂದು ಸೆಲ್ ಬಗ್ಗೆ, ಸೆಲ್ಗಳು ಮತ್ತು ಕೊರ್ಯಾಲಿಸಿಸ್ ಶಕ್ತಿ ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ನಾನು ಹಿಂದಿನ ಕ್ಲಾಸಲ್ಲಿ ನಿಮ್ಗೆ ಹೇಳಿದ್ದೆ, ಅಧಿಕ ಒತ್ತಡದಿಂದ ಕಡಿಮೆ ಒತ್ತಡದ ಕಡೆಗೆ ಮಾರುತಗಳು ಬೀಸ್ತವೆ ಅಂತ ಹೇಳಿದೆ. ಅಂದರೆ ಅಧಿಕ ಒತ್ತಡದಿಂದ ಹೈ ಪ್ರೆಷರ್ ಟು ಲೋ ಪ್ರೆಷರ್, ಅಧಿಕ ಒತ್ತಡದಿಂದ ಕಡಿಮೆ ಒತ್ತಡಕ್ಕೆ ಮಾರುತಗಳು ಬೀಸ್ತವೆ ಅಂತ ಹೇಳಿದೆ. ಈ ಅಧಿಕ ಒತ್ತಡದಿಂದ ಕಡಿಮೆ ಒತ್ತಡಕ್ಕೆ ಬೀಸುವಂಥ ಮಾರುತಗಳು ಏನಾಗ್ತವೆ ಅಂತಂತಂದರೆ, ಇಲ್ಲಿ ಭೂಮಧ್ಯರೇಖೆಯಿದೆ, ಭೂಮಧ್ಯರೇಖೆಯಿದೆ, ಭೂಮಧ್ಯರೇಖೆ ಇದ್ದರೆ ಸೂರ್ಯ ಇಲ್ಲಿ ಅತಿ ಹೆಚ್ಚಾಗಿ ಕಿರಣವನ್ನು, ಇನ್ಸೋಲೇಷನ್ ಅತಿ ಹೆಚ್ಚಾಗಿ ಈ ಭಾಗದಲ್ಲಿ ಕಂಡುಬರುತ್ತೆ. ಸೂರ್ಯನ ಇನ್ಸೋಲೇಷನ್ ಈ ಭಾಗದಲ್ಲಿ ಅತಿ ಹೆಚ್ಚಾಗಿ ಕಂಡುಬರುತ್ತೆ. ಸೂರ್ಯನ ಕಿರಣಗಳು, ಸೂರ್ಯನ ಶಾಖ ಈ ಭಾಗದಲ್ಲಿ ಅತಿ ಹೆಚ್ಚಾಗಿ ಕಂಡುಬರುತ್ತೆ. ಆದ್ದರಿಂದ ಈ ಭಾಗ ಅತಿ ಹೆಚ್ಚಾಗಿ ಬಿಸಿಯಾಗಿರುತ್ತೆ. ಅತಿ ಹೆಚ್ಚಾಗಿ ಬಿಸಿಯಾಗಿರೋದ್ರಿಂದ ಅಧಿಕ ಒತ್ತಡದಿಂದ ಇಲ್ಲಿ ಕಡಿಮೆ ಒತ್ತಡ ನಿರ್ಮಾಣ ಆಗುತ್ತೆ. ಅತಿ ಹೆಚ್ಚು ಬಿಸಿಯಾಗಿರೋದ್ರಿಂದ ಕಡಿಮೆ ಒತ್ತಡ ನಿರ್ಮಾಣ ಆಗುತ್ತೆ, ಅಧಿಕ ಒತ್ತಡದಿಂದ ಕಡಿಮೆ ಒತ್ತಡಗೂ ಮಾರುತಗಳು ಹಿಂಗೆ ಬರ್ತವೆ, ಬರ್ತವಲ್ವಾ. ಈ ಬಂದಾಗ ಏನಾಗುತ್ತೆ ಅಂತಂದರೆ ಕೋಶಗಳ ನಿರ್ಮಾಣ ಆಗುತ್ತೆ, ಕೋಶಗಳ ನಿರ್ಮಾಣ ಆಗುತ್ತೆ. ಯಾವ ರೀತಿ ಆಗುತ್ತೆ ಅಂದರೆ ನೋಡಿ, ಈ ಮಾರುತಗಳು ಈ ರೀತಿ ಬಂದವ, ಈ ಮಾರುತಗಳು ಈ ರೀತಿ ಬಂದವ, ಎರಡು ಬಂದು ಡಿಕ್ಕಿ ಹೊಡೆಯೋದಿಲ್ಲ, ಈ ರೀತಿ ಡಿಕ್ಕಿ ಹೊಡೆಯೋದಿಲ್ಲ. ಏನು ಮಾಡ್ತಾವಂದರೆ ಇವೆರಡು ಮಾರುತಗಳು ಈ ರೀತಿ ಡಿಕ್ಕಿ ಹೊಡೆಯೋದಿಲ್ಲ, ಹೀಗೆ ಹೊಡೆಯೋದಿಲ್ಲ. ಏನು ಮಾಡ್ತಾವಂದರೆ ಈ ಮಾರುತಗಳು ಹಿಂಗೆ ಬಂದು ಹಿಂಗೆ ಹೋಗ್ತವೆ, ಈಗ ಬಂದು ಹೀಗೆ ಹೋಗ್ತವೆ. ಅಂದರೆ ಈ ಭಾಗ ಏನಿದೆಯಲ್ಲ, ಇದು ಜೀರೋ ಡಿಗ್ರಿ, ಜೀರೋ ಡಿಗ್ರಿ, ಐದು ಡಿಗ್ರಿ ಉತ್ತರ, ಐದು ಡಿಗ್ರಿ ದಕ್ಷಿಣ. ಇದರಲ್ಲಿ ಮಾರುತಗಳು ಏನು ಮಾಡ್ತವೆ, ಹೀಗೆ ಬಂದು ಹಿಂಗೆ ಡಿಕ್ಕಿ ಹೊಡೆಯಲ್ಲ, ಹಿಂಗೆ ಬಂದು ಹಿಂಗೆ ಹೋಗ್ಬಿಡ್ತವೆ ಮೇಲೆ. ಅಂದರೆ ಈ ಭಾಗದಲ್ಲಿ ಮಾರುತಗಳು ಕಂಡು ಬರೋದಿಲ್ಲ. ಅದಕ್ಕೆ ಇದಕ್ಕೆ ಡೋಲ್ ಡ್ರಮ್ ಅಂತೇಳಿ ಕರಿತೀವಿ, ಡೋಲ್ ಡ್ರಮ್. ಹೀಗಿರ್ತವೆ, ಇದು ರೈಟು ಅಲ್ವಾ, ಇದು ರಾಂಗ್, ಗೊತ್ತಾಯ್ತಲ್ಲ. ಮಾರುತಗಳು ಈ ರೀತಿಯಾಗಿ ಬರ್ತವೆ, ಈ ರೀತಿಯಾಗಿ ಬರ್ತವೆ, ಈ ರೀತಿ ಬರೋದಿಲ್ಲ, ನೇರವಾಗಿ ಡಿಕ್ಕಿ ಹೊಡೆಯೋದಿಲ್ಲ. ಈ ರೀತಿಯಾಗಿ ಬಂದು ಹಿಂಗೆ ಟರ್ನ್ ಆಗಿ ಈ ಕಡೆ ಬಂದು ಹಿಂಗೆ ಟರ್ನ್ ಆಗಿ ಮೇಲ್ಗಡೆ ಹೋಗ್ತವೆ, ಗೊತ್ತಾಯ್ತಲ್ಲ, ಈ ರೀತಿಯಾಗಿ. ಇಲ್ಲಿ ಏನು ಮಾಡ್ತವೆ ಮಾರುತಗಳು, ಹಿಂಗೆ ಎರಡು ಬರ್ತವೆ, ಹಿಂಗೆ ಎರಡು ಬಂದು ಹಿಂಗೆ ಡಿಕ್ಕಿ ಹೊಡೆದು ಹಿಂಗೆ ಮೇಲೆ ಹೋಗ್ತವೆ, ಡಿಕ್ಕಿ ಹೊಡೆದು ಹಿಂಗೆ ಮೇಲೆ ಹೋಗ್ತವೆ, ಹಿಂಗೆ ಹಿಂಗೆ ಬರ್ತವೆ, ಹಿಂಗೆ ಬಂದು ಡಿಕ್ಕಿ ಹೊಡೆದು ಮೇಲೆ ಹೋಗ್ತವೆ. ಈ ರೀತಿ ಮೇಲೆ ಹೋಗಬೇಕಾದ್ರೆ ಈ ಮಾರುತಗಳು ಇಲ್ಲಿ ಬಂದು ಹೀಗೆ ಮೇಲೆ ಹೋಗ್ತವೆ, ಮೇಲೋತಾ, ಮೇಲೋದ ಕೂಡಲೇ ಯಾಕೆ ಮೇಲೆ ಹೋಗ್ತವೆ ಅಂದರೆ ಇಲ್ಲಿ ಅತಿ ಹೆಚ್ಚು ಉಷ್ಣ ಇರುತ್ತೆ, ಉಷ್ಣದಿಂದ ಈ ಮಾರುತಗಳು ಮೇಲೆ ಹೋಗ್ತವೆ, ಅತಿ ಹಗುರಾಗುತ್ತೆ. ಉಷ್ಣದಿಂದ ಏನಾಗುತ್ತೆ, ಯಾವುದೋ ಪ್ರತಿಯೊಂದು ಮಾರುತಗಳು, ಪ್ರತಿಯೊಂದು ವಸ್ತು ಹಗುರಾಗುತ್ತೆ, ಹಗುರಾದ ಕೂಡಲೇ ಏನಾಗುತ್ತೆ, ಮೇಲೋಗುತ್ತೆ. ಈ ರೀತಿ ಮೇಲೋದಾಗ ಮೇಲೆ ಹೋಗ್ತಾ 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 ಏನಾಗುತ್ತೆ, ಉಷ್ಣಾಂಶ ಕಡಿಮೆ ಆಗುತ್ತೆ. ಹೀಗೆ ಮೇಲೆ ಹೋಗ್ತಾ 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 ಉಷ್ಣಾಂಶ ಕಡಿಮೆ ಆಗುತ್ತೆ. ಉಷ್ಣಾಂಶ ಕಡಿಮೆ ಆದಾಗ ಏನಾಗುತ್ತೆ, ಫುಲ್ ಮೇಲಂತೂ ಹೋಗೋಕ್ಕಾಗಲ್ಲ. ಆಮೇಲೆ ಈ ಕಡೆ ಉತ್ತರ ಅಂದರೆ ಉತ್ತರದ ಕಡೆ ಹೋಗ್ತವೆ, ಕೆಲವೊಂದು ಮಾರುತಗಳು ದಕ್ಷಿಣ ಕಡೆ ಬರ್ತವೆ, ಮಾರುತಗಳು ಉತ್ತರ ಕಡೆ ಹೋಗ್ತವೆ. ಉತ್ತರ ಕಡೆ ಹೋಗಿ ಏನಾಗ್ತವೆ, ಈ 30 ಡಿಗ್ರಿ ಇದೆಯಲ್ಲ, 30 ಡಿಗ್ರಿ, ಈ 30 ರಿಂದ 35 ಡಿಗ್ರಿಯಲ್ಲಿ ಕೆಳಗಿಳಿತವೆ. ಅಂದರೆ ಮಾರುತಗಳು ಅತಿ ವೇಟ್ ಆಗ್ತವೆ, ಮೇಲೆ ಹೋಗ್ತಾ ಹೋಗ್ತಾ ಮಾರುತಗಳು ಏನಾಗ್ತವೆ, ಉಷ್ಣಾಂಶ ಕಡಿಮೆ ಆದ ಕೂಡಲೇ ಮಾರುತಗಳು ಅಧಿಕ ಸಾಂದ್ರವಾಗ್ತವೆ, ಅಧಿಕ ತಂಪಾಗುತ್ತೆ. ತಂಪಾದ ಕೂಡಲೇ ಏನಾಗುತ್ತೆ, ಕೆಳಗಿಳಿಬೇಕಲ್ಲ, ತಂಪಾದ ಮಾರುತಗಳು ಕೆಳಗಿಳಿತವೆ, ಕೆಳಗಿಳ್ತವೆ. ಎಲ್ಲಿ ಕೆಳಗಿಳ್ತವೆ, 30 ಡಿಗ್ರಿಯಲ್ಲಿ ಕೆಳಗಿಳ್ತವೆ. ಈ ರೀತಿ 30 ಡಿಗ್ರಿಯಲ್ಲಿ ಕೆಳಗಿಳ್ತವೆ. ಮತ್ತೆ ಏನಾಗುತ್ತೆ, ಇಲ್ಲಿ ಕೆಳಗಿಳಿದ ಕೂಡಲೇ ಅಧಿಕ ಉಷ್ಣಾಂಶ, ಅಧಿಕ ಒತ್ತಡ, ಕೆಳಗಿಳಿದ ಕೂಡಲೇ ಅಧಿಕ ಒತ್ತಡ, ಅಧಿಕ ಒತ್ತಡ ಆದ ಕೂಡಲೇ ಮತ್ತೆ ಮಾರುತಗಳು ಭೂಮಿಯನ್ನು ಅನುಸರಿಸಿ ಹಿಂಗೆ ಬರ್ತವೆ. ಫಸ್ಟ್ ಮೊದಲೇದಾಗಿ ಇಲ್ಲಿಂದ ಈಗ ಬರಬೇಕಾದ್ರೆ ಉಷ್ಣಾಂಶ ಅಧಿಕವಾಗಿರೋದ್ರಿಂದ ಈ ಮಾರುತಗಳು ಮೇಲೋಗ್ತವೆ, ಮೇಲೋದ ಕೂಡಲೇ ಏನಾಗ್ತವೆ, ಒಂದು 10 ಕಿಲೋಮೀಟ್ರ್ ಮೇಲೆ ಹೋಗಿ ಜೆಟ್ ಆಗ್ತವೆ. ಇಲ್ಲಿ ಜೆಟ್ ಅಂತ ಬರ್ತೀನಿವಲ್ಲ, ಜೆಟ್ ಮಾರುತಗಳಾಗ್ತವೆ. ಜೆಟ್ ಮಾರುತಗಳಾಗಿ ಉತ್ತರಕ್ಕೆ ಹೋಗ್ತವೆ. ಉತ್ತರಕ್ಕೆ ಎಲ್ಲಿ ಹೋಗ್ತವೆ, 30 ಡಿಗ್ರಿ. ಯಾಕಂದರೆ ಇಲ್ಲಿ ಇಳಿಯೋಕ್ಕಾಗಲ್ಲ, ಯಾಕಂದರೆ ಇಲ್ಲಿ ಉಷ್ಣ ಇದೆ, ಇಲ್ಲಿ ಇಳಿಯೋಕ್ಕಾಗಲ್ಲ. ತಂಪು ಎಲ್ಲಿರುತ್ತೆ ಅಲ್ಲಿ ಹೋಗ್ತವೆ, ಇಲ್ಲಿ ಹೋಗ್ತವೆ. ಇಲ್ಲಿ ತಂಪಿದೆಯಲ್ಲ,
ಇಲ್ಲಿ ಸೂರ್ಯನ ಶಾಖ ಕಡಿಮೆ ಇದೆ. ಇಲ್ಲಿ ಹೋಗ್ತಿವಳೆ, ಇಲ್ಲಿ ತಂಪಿರೋದ್ರಿಂದ ಏನಾಗ್ತವೆ, ಮಾರುತಗಳು ಕೆಳಗಿಳಿಯೋಕ್ಕೆ ಪ್ರಾರಂಭ ಆಗ್ತವೆ, ಕೆಳಗೆ ಇಳಿಯಲು ಪ್ರಾರಂಭಿಸ್ತವೆ. ಕೆಳಗೆ ಇಳಿಬೇಕಾದ್ರೆ ಅವು ತುಂಬ ತಂಪಾಗ್ತವೆ, ತಂಪಾಗಿ ಕೆಳಗಿಳಿದು ಈ ಮತ್ತು ಇಲ್ಲಿ ಇಲ್ಲಿಂದ ಮತ್ತು ಈ ರೀತಿ ಈ ರೀತಿ ಮತ್ತೇನು ಮಾಡ್ತವೆ, ಇಲ್ಲಿ ಬರ್ತವೆ. ಮತ್ತು ಭೂಮಿಯನ್ನು ಅನುಸರಿಸಿ ಮಾರುತಗಳು ಬೀಸ್ತವೆ. ಯಾವುದು ಟ್ರೇಡ್ ಅಂತೇಳಿ ಕರಿತವೆ, ಇದೇ ಮಾರುತಗಳನ್ನ ಟ್ರೇಡ್ ವ್ಯಾಪಾರಿ ಮಾರುತಗಳಾಗ್ತವೆ. ಇದೇ ವ್ಯಾಪಾರಿ ಮಾರುತಗಳು ಮೇಲೋಗ್ತವೆ, ಮತ್ತು ಜೆಟ್ ಆಗ್ತವೆ, ಇವೇ ಜೆಟ್ ಮಾರುತಗಳಾಗ್ತವೆ. ಆಮೇಲೆ ಮತ್ತೆ ತಂಪಾಗಿ 30 ಡಿಗ್ರಿಗೆ ಕೆಳಗಿಳಿತವೆ, ಮತ್ತು ಭೂಮಿಯನ್ನು ಅನುಸರಿಸಿ ಈ ರೀತಿ ಒಂದು ರೊಟೇಷನ್ ಆಗುತ್ತೆ. ಹೀಗೆ ಬಂದಂಥ ಮಾರುತಗಳು ಮೇಲೋಗಿ ಜೆಟ್ಟಾಗಿ ತಂಪಾಗಿ ಕೆಳಗಿಳಿತವೆ, ಮತ್ತು ಕೆಳಗೆ ಬರ್ತವೆ, ಮೇಲೋಗಿ ಜೆಟ್ಟಾಗಿ ಮತ್ತು ಕೆಳಗಿಳಿತವೆ, ಮತ್ತು ಭೂಮಿಯನ್ನು ಅನುಸರಿಸಿ ಹೋಗ್ತವೆ, ಮತ್ತೆ ಮೇಲೋಗ್ತವೆ, ಮತ್ತೆ ಟರ್ನ್ ಆಗ್ತವೆ, ಮತ್ತು ಜೆಟ್ಟಾಗ್ತವೆ, ಜೆಟ್ಟಾಗಿ ಬಿಸಿಯಾಗಿ ತಂಪಾಗಿ ಕೆಳಗಿಳಿತವೆ ಈ ಈ ಭಾಗದಲ್ಲಿ. ಇದು ಇಲ್ಲಿ ಅಷ್ಟೇ ಅಲ್ಲ, ಇದು ಎಲ್ಲ ಎಲ್ಲ ಇಡೀ ಭೂಮಿಯ ಸುತ್ತ ಆಗುತ್ತದೆ. ಹಿಂಗೆ ಬರ್ತವೆ, ಮೇಲೋಗ್ತವೆ, ಹಿಂಗೆ ಜೆಟ್ಟಾಗ್ತವೆ, ಮತ್ತು ಕೆಳಗಿಳಿತವೆ. ಹಿಂಗೆ ಬರ್ತವೆ, ಭೂಮಿಯನ್ನು ಅನುಸರಿಸಿ ಬರ್ತವೆ, ಮೇಲೋಗ್ತವೆ, ಜೆಟ್ಟಾಗ್ತವೆ, ಕೆಳಗಿಳಿತವೆ. ಈ ರೀತಿ ಒಂದು ಸೆಲ್ ಆಗುತ್ತೆ, ಇಲ್ಲಿಂದ ಹೋಗಿ ಒಂದು ಸೆಲ್. ಈ ಸೆಲ್ಲನ್ನು ನಾವು ಹ್ಯಾಡ್ಲಿ ಅಂತೇಳಿ ಕರಿತೀವಿ. ಹ್ಯಾಡ್ಲಿ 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 ಕೋಶ ಅಥವಾ ಹ್ಯಾಡ್ಲಿ ಸೆಲ್ ಅಂತ ಕರಿತೀವಿ. ಯಾಕಂತ ಅಂದರೆ ಹ್ಯಾಡ್ಲಿ ಎಂಬ ವಿಜ್ಞಾನಿ ಇದನ್ನು ಗುರುತಿಸ್ತಾನೆ. ಇದು ಹ್ಯಾಡ್ಲಿ ಸೆಲ್. ಯಾವುದು ಮೊದಲೇದು ಯಾವುದು ಹ್ಯಾಡ್ಲಿ ಸೆಲ್ ಗೊತ್ತಾಯ್ತಲ್ವ? ಹ್ಯಾಡ್ಲಿ ಸೆಲ್ ಎಲ್ಲಿ ಕಂಡು ಬರುತ್ತೆ ಅಂದರೆ ಸಮಭಾಜಕ ಅಂದರೆ 0 ಡಿಗ್ರಿ ಇದು 5 ಡಿಗ್ರಿಯಿಂದ ಉತ್ತರದಲ್ಲಿ 30 ರಿಂದ 35 ಡಿಗ್ರಿವರೆಗೆ ಕಂಡು ಬರುತ್ತದೆ. ಮತ್ತು ಇದೇ ರೀತಿಯಲ್ಲಿ ಕೆಳಗಾಗುತ್ತೆ, ಮೇಲಾಗಿದೆ ಅಂದರೆ ಕೆಳಗೂ ಹಾಗೆ ಆಗುತ್ತೆ. ಇದು ಮಾರುತಗಳು ಜೆಟ್ಟಾಗ್ತವೆ ಮತ್ತು ಕೆಳಗೆ ಹೋಗ್ತವೆ, ಮತ್ತು ಭೂಮಿಯನ್ನು ಅನುಸರಿಸಿ ಬರ್ತವೆ, ಮತ್ತು ಮೇಲೆ ಹೋಗ್ತವೆ, ಕೆಳಗೆ ಬರ್ತವೆ. ಈ ರೀತಿ ಇದೊಂದು ಸೆಲ್ ಆಗುತ್ತೆ, ಇದನ್ನು ಹ್ಯಾಡ್ಲಿ ಸೆಲ್ ಅಂತೇಳಿ ಕರಿತೀವಿ. ಓಕೆ, ಎರಡನೇದು ಫೆರಲ್. ಫೆರಲ್ ಇಲ್ಲಿದೆ ನೋಡಿ, ಇದೇನಾಗುತ್ತೆ ನೋಡಿ, ಇದು ಈ ರೀತಿಯಾಗಿ ಈ ಕಡೆ ಬರುತ್ತೆ. ಓಕೆನಾ? ಇಲ್ಲಿ ಕಡಿಮೆ ಒತ್ತಡ, ಅಧಿಕ ಒತ್ತಡ ಇರೋದ್ರಿಂದ ಏನಾಗುತ್ತೆ, ಕೆಲವೊಂದು ಮಾರುತಗಳು ಈ ಕಡೆ ಬೀಸ್ತವೆ, ಕೆಲವೊಂದು ಮಾರುತಗಳು ಈ ಕಡೆ ಬೀಸ್ತವೆ. ಅಥವಾ ಈ ಕಡೆ ಬೀಸಿದಂಥ ಮಾರುತಗಳು ಇಲ್ಲಿ ಇಲ್ಲಿ ಕಡಿಮೆ ಒತ್ತಡ ಇದೆ. ಕಡಿಮೆ ಒತ್ತಡ ಇಲ್ಲಿರುತ್ತೆ ನೋಡಿ, ಕಡಿಮೆ ಒತ್ತಡ ಇಲ್ಲಿರ್ತವೆ, ಮಾರುತಗಳು ಮೇಲೆ ಇರ್ತವೆ. ಇಲ್ಲಿ ಕಡಿಮೆ ಒತ್ತಡ ಇದೆ, ಮಾರುತಗಳು ಮೇಲೆ ಹೋಗ್ತವೆ. ಕಡಿಮೆ ಒತ್ತಡ ಇರೋದ್ರಿಂದ ಮಾರುತಗಳು ಮೇಲೋಗ್ತವೆ, ಮೇಲೋಗಿ ಜೆಟ್ ಆಗ್ತವೆ. ಇಲ್ಲಿ ಜೆಟ್ ಆಗಿದೆಯಲ್ಲ, ಇದೇ ರೀತಿ ಜೆಟ್ಟಾಗಿ ಏನಾಗ್ತವೆ ಅಂದರೆ ದಕ್ಷಿಣದ ಕಡೆ ಬರುತ್ತೆ. ದಕ್ಷಿಣದ ಕಡೆ ಎಲ್ಲಿ? 30 ರಿಂದ 35 ಈ ಕಡೆ, ಈ ಕಡೆ ಬಂದು ಈ ಕಡೆ ಹೋಗುತ್ತೆ. ಓಕೆನಾ? ಈ ದಕ್ಷಿಣ ಕಡೆ ಬರುತ್ತೆ, ಉತ್ತರ ಕಡೆ ಹೋಗಲ್ವಾ ಅಂತ ಅನ್ಬೋದು ನೀವು. ಉತ್ತರ ಕಡೆ ಹೋಗಲ್ವ, ಉತ್ತರ ಕಡೆ ಇಲ್ಲಿ ಹೋಗುತ್ತೆ ನೋಡಿ, ಲೋ ಪ್ರೆಷರ್. ಇದು ಉತ್ತರ ಕಡೆ ಹೋಗುತ್ತೆ. ಏನಂದರೆ ಅರ್ಧ ದಕ್ಷಿಣ ಕಡೆ ಹೋಗ್ತವೆ, ಅರ್ಧ ಉತ್ತರ ಕಡೆ ಹೋಗ್ತವೆ. ಇಲ್ಲಿ ನೋಡಿ, ಒಂದು ಉತ್ತರ ಕಡೆ ಹೋಗಿದೆ, ಒಂದು ದಕ್ಷಿಣ ಕಡೆ ಬಂದಿದೆ, ಈ ಕಡೆ ಬಂದಿದೆ. ಒಂದು ಪೋಲಾರ್ ಅಂದರೆ ಧ್ರುವದ ಕಡೆ ಹೋಗಿದೆ, ಇನ್ನೊಂದು ಈ ಕಡೆ ಬಂದಿದೆ. ಇಲ್ಲಿ ನೋಡಿ, ಒಂದು ಈ ಕಡೆ ಹೋಗಿದೆ, ಒಂದು ಈ ಕಡೆ ಬರುತ್ತೆ. ಒಂದು ಈ ಕಡೆ ಬರುತ್ತೆ, ಒಂದು ಆ ಕಡೆ ಹೋಗುತ್ತೆ. ಒಂದು ಈ ಕಡೆ ಬರುತ್ತೆ, ಒಂದು ಆ ಕಡೆ ಹೋಗುತ್ತೆ. ಇದೆ ನೋಡಿ, ಇದು ಭೂಮಿಯನ್ನು, ಇದು ಹೈ ಪ್ರೆಷರ್, ಹೈ ಪ್ರೆಷರಿಂದ ಲೋ ಪ್ರೆಷರ್ಗೆ ಹೋಗುತ್ತಾ, ಹೈ ಪ್ರೆಷರಿಂದ ಲೋ ಪ್ರೆಷರ್ಗೆ ಹೋಗುತ್ತಾ. ಇಲ್ಲಿ ಓದ್ಕೊಳ್ಳೆ ಏನಾಗುತ್ತೆ, ಮಾರುತಗಳು ಮೇಲೆ ಹೇಳ್ತಾವ. ಓಕೆ, ಮೇಲೆ ಹೇಳ್ತಾವ, ಮೇಲೆ ಬರ್ತಾವ, ಹೀಗೆ ಮೇಲೆ ಬಂದ್ಕೊಳ್ಳೆ ಜೆಟ್ ಆಗ್ತಾವ, ಜೆಟ್ಟಾಗಿ ಕೆಳಗೆ ಬರುತ್ತೆ. ಓಕೆ, ಈಗ ಇನ್ನೊಂದು ಏನೋ ಡೌಟ್ ಆಗುತ್ತೆ ಅಂದರೆ, ಈ ಮಾರುತಗಳು ಮೇಲೆ ಹೇಳ್ತವೆ, ಓಕೆ, ಈ ಮಾರುತಗಳು ಯಾಕೆ ಮೇಲೆ ಹೇಳೋಲ್ಲ? ಯಾಕೆ ಮೇಲೆ ಹೇಳೋಂದರೆ, ಇಲ್ಲಿ ಅಧಿಕ ಒತ್ತಡ ಇದೆ, ಅಧಿಕ ಒತ್ತಡ ಇಲ್ಲೇ ಯಾಕಿದೆ, ಇಲ್ಲಿರ್ಬೋದಲ್ಲ, ಇದಕ್ಕಿಂತ ತಾಪಮಾನ ಇಲ್ಲಿ ಕಡಿಮೆ ಇದೆ, ಇಲ್ಲಿರ್ಬೋದಲ್ಲ ಅಧಿಕ ಒತ್ತಡ, ಜಾಸ್ತಿ ಒತ್ತಡ ಇರಬೇಕಾಗಿ, ಇಲ್ಲಿಗಿಂತ ಜಾಸ್ತಿ ಒತ್ತಡ ಇರಬೇಕಾಗಿತ್ತು. ಯಾಕಿಲ್ಲ ಅಂತಂದರೆ ನೋಡಿ, ಇದು ಈ ಮಾರುತಗಳು ಅತಿ ವೇಗವಾಗಿ ಬೀಸ್ತವೆ. ಈ ಮಾರುತಗಳು, ಈ ಮಾರುತಗಳ ಒತ್ತಡ ಇದ್ರ ಮೇಲೆ ಬೀಳುತ್ತೆ, ಈ ಮಾರುತಗಳ ಒತ್ತಡ ಇದ್ರ ಮೇಲೆ ಬೀಳುತ್ತೆ, ಈ ಮಾರುತಗಳ ಒತ್ತಡ ಇದ್ರ ಮೇಲೆ ಬೀಳೋದ್ರಿಂದ ಇಲ್ಲಿರುವಂಥ ಮಾರುತಗಳು ಮೇಲೆ ಹೇಳೋಕ್ಕಾಗಲ್ಲ. ಅದೇ ಉಪಾಯವನ್ನು ತೊಗೊಂಡಂತಹ ಈ 60-65 ಮಾರುತಗಳು ಮೇಲೆದ್ದು ಬಿಡ್ತವೆ. ಈ ಮಾರುತಗಳು ಮೇಲೆದ್ದು ಇದ್ರ ಮೇಲೆ ಬೀಳೋದನ್ನು ಅತಿ ಹೆಚ್ಚಾಗಿ ಇದ್ರ ಮೇಲೆ ಬೀಳೋದ್ರಿಂದ ಕೆಳಗಿನ ಮತ್ತೆ ಮಾರುತಗಳು ಮೇಲೆ ಹೋಗಲ್ಲ, ಇಲ್ಲೇ ಇರ್ತವೆ ಕೆಳಗೆ.
ಈ ಮಾರುತಗಳು ಮತ್ತೆ ಅಲ್ಲೇ ಬಂದು ಬಿಡ್ತವೆ. ಆಗ ಇಲ್ಲಿ ಕಡಿಮೆ ಒತ್ತಡ ಆಗುತ್ತೆ. ಆದ್ದರಿಂದ ಇಲ್ಲಿ ಕಡಿಮೆ ಒತ್ತಡ ಆಗುತ್ತೆ. ಓಕೆ, ಈಗ ನೀವು ಹೆಂಗೆ ಇಮ್ಯಾಜಿನ್ ಮಾಡ್ಬೇಕಂದ್ರೆ, ಈಗ ಈ ರೀತಿ ಇರುತ್ತೆ ಒಂದು ಪ್ಲೇಸ್. ಈ ಪ್ಲೇಸಿಂದ ಯಾರಾದರೂ ಮೇಲೆ ಹೇಳ್ತಾ ಇದ್ದಾರಂದರೆ ಈ ಕಡೆಯವ್ರು ಬಂದು ಇದನ್ನು ಪುಷ್ ಮಾಡಿದರೆ ಈ ಕಡೆಯವ್ರು ಮೇಲೆ ಎದ್ಬಿಡ್ತಾರೆ. ಅದೇ ರೀತಿಲಿ ಗೊತ್ತಾಯ್ತಲ್ವ, ಇದು ಫೆರಲ್ ಸೆಲ್ ಅಂತೇಳಿ ಕರಿತೀವಿ. ಫೆರಲ್ ಸೆಲ್ ಯಾವುದು? ಎರಡನೇದು. ಯಾವ್ರದ್ದು? ಎಲ್ಲಿಂದಲ್ಲಿಗೆ? 60-65 30-35 ಡಿಗ್ರಿವರೆಗೆ, 30-35 ಡಿಗ್ರಿವರೆಗೆ ಬೀಸುವಂಥ ಮಾರುತಗಳು ಒಂದು ಸೆಲ್ಗೆ ನಾವು ಫೆರಲ್ ಸೆಲ್ ಅಂತೇಳಿ ಕರಿತೀವಿ. ಈಗ ಮೂರನೇದು ಪೋಲಾರ್ ಸೆಲ್ ಏನಂದರೆ, ಇಲ್ಲಿ ಅಧಿಕ ಒತ್ತಡ ಇದೆ. ಅಧಿಕ ಒತ್ತಡದಿಂದ ಮಾರುತಗಳು ಬರ್ತವೆ. ಇಲ್ಲಿ ಇಲ್ಲಿ ವೆಸ್ಟರ್ಲಿಗಳು ಹೋಗ್ತಾವಲ್ಲ, ಇದು ಈ ಕಡೆ ಬರುತ್ತೆ. ಓಕೆನಾ, ಅಧಿಕ ಒತ್ತಡದ ಮಾರುತಗಳು ಪೋಲಾರಿಂದ ಹಿಂಗೆ ಬಂದಾಗ ಮೇಲುಗಡೆ ಎದ್ದು ಈ ಕಡೆ ಹೋಗುತ್ತೆ. ಈ ಕಡೆ ಬರೋಲ್ಲ, ಯಾಕಂದರೆ ಇಲ್ಲಿ ಆಲ್ರೆಡಿ ಹೋಗ್ತಾ ಇದೆ ಒಂದು ಮಾರುತ. ಆದ್ದರಿಂದ ಇದು ಈ ಕಡೆ ಬರೋಲ್ಲ, ಇದು ಈ ಕಡೆ ಹೋಗುತ್ತೆ. ಈ ಕಡೆ ಹೋಗಿ ಎಲ್ಲ ಟೋಟಲಿ ಇದು ಎಲ್ಲ ಭೂಮಿ ಎಲ್ಲ ಹಿಂಗೆ ಹೋಗುತ್ತೆ. ಮೇಲುಗಡೆ ಎಲ್ಲ ಮಾರುತಗಳು ಹಿಂಗೆ ಹೋಗಿ ಈ ಧ್ರುವದಲ್ಲಿ ಏನಾಗ್ತವೆ, ಒಂದು ಸುರುಳಿಯಾಗಿ ಕೆಳಗಿಳಿತವೆ. ಕೆಳಗಿಳಿದು ಈ ರೀತಿಯಾಗಿ ಮತ್ತೆ 60-65-60 ಬೀಸ್ತವೆ ಕೆಳಗೆ. ಇದೇ ರೀತಿ ಕೆಳಗಾಗುತ್ತೆ. ಗೊತ್ತಾಯ್ತಲ್ವ? ಇದು ಇಷ್ಟು ಮಾರುತಗಳು, ಹೈ ಪ್ರೆಷರ್ ಟು ಲೋ ಪ್ರೆಷರ್ ಜೆಟ್ ಆ್ಯಂಡ್ ಕೂಲ್ ತಂಪಾಗ್ತವೆ. ತಂಪಾದ ಕೂಡಲೇ ಕೆಳಗಿಳಿತವೆ. ಎಲ್ಲಿ ಇಳ್ತೇವೆ? 30-35. ಇದನ್ನು ನಾವು ಏನಂತೀವಿ? ಹ್ಯಾಡ್ಲಿ ಸೆಲ್. ಇದನ್ನು ಫೆರಲ್, ಇದನ್ನು ಪೋಲಾರ್, ಇದನ್ನು ನಾವು ಏನಂತೀವಿ ಅಂದರೆ ಟ್ರಾಪಿಕಲ್ ಅಂತೇಳಿ ಕರಿತೀವಿ. ಯಾವುದು? ಹ್ಯಾಡ್ಲಿ ಸೆಲ್ಲನ್ನು ಟ್ರಾಪಿಕಲ್ ಸೆಲ್ ಅಂತಲೂ ಕರಿತೀವಿ, ಮತ್ತು ಫೆರಲನ್ನು ಟೆಂಪ್ರೇಟ್ ಸೆಲ್ ಅಂತಲೂ ಕರಿತೀವಿ. ಇದನ್ನು ಕೇವಲ ಪೋಲಾರ್ ಸೆಲ್ ಅಂತೇಳಿ ಕರಿತೀವಿ. ಇದು ಕೋಶಗಳು. ಈಗ ಏನು ಮಾಡೋಣ ಅಂದರೆ ಕೋರಿಯಾಲಿಸಿಸನ್ನು ನೋಡೋಣ. ಕೋರಿಯಾಲಿಸಿಸ್ ಶಕ್ತಿ ಅಂದರೆ ಏನು ಅಂತಂದರೆ, ನೋಡಿ, ಒಂದು ಶಕ್ತಿ ಇದೆ ಭೂಮಿ ಮೇಲೆ. ಆ ಶಕ್ತಿ ಕೆಲವೊಂದು ವಸ್ತುಗಳ ಮೇಲೆ ತನ್ನ ಪ್ರಭಾವವನ್ನು ಬೀರುತ್ತೆ. ಅಂತಹ ಶಕ್ತಿಯನ್ನು ನಾವು ಕೋರಿಯಾಲಿಸಿಸ್ ಶಕ್ತಿ ಅಂತೇಳಿ ಕರಿತೀವಿ. ಆ ಶಕ್ತಿ ನೋಡಿ, ಭೂಮಿಯ ದೈನಂದಿನ ಚಲನೆಯಿಂದ ಉಗಮವಾಗುತ್ತೆ. ಭೂಮಿಯ ದೈನಂದಿನ ಚಲನೆ ಅಂದರೆ, ಭೂಮಿ ತನ್ನ ಅಕ್ಷದ ಮೇಲೆ ಸುತ್ತುತ್ತಿರುತ್ತದೆ. ಈಗ ನಾನು ನಿಂತೀನಿ ಅಂದರೆ ನನ್ನ ಅಕ್ಷ ಇದು ಅಂದರೆ ನಾನು ನನ್ನ ಅಕ್ಷದ ಮೇಲೆ ಹಿಂಗೆ ಸುತ್ತಾ ಇದ್ದೀನಿ. ಇದು ನನ್ನ ಅಕ್ಷ, ಇದು ಭೂಮಿಯ ಅಕ್ಷ ಹೊಂದಿದೆ ಇಲ್ಲಿಂದ ಇಲ್ಲಿವರೆಗೂ. ಭೂಮಿ ಏನು ಮಾಡುತ್ತೆ? ಪಶ್ಚಿಮದಿಂದ ಪೂರ್ವಕ್ಕೆ ಸುತ್ತಾ ಇರುತ್ತೆ. ಆ ಸುತ್ತುವುದರಿಂದ ಉತ್ಪತ್ತಿಯಾಗುವಂತಹ ಶಕ್ತಿಯನ್ನು ಕೋರಿಯಾಲಿಸಿಸ್ ಶಕ್ತಿ ಅಂತೇಳಿ ಕರಿತೀವಿ. ಕೋರಿಯಾಲಿಸಿಸ್ ಅಂತ ಯಾಕೆ ಕರಿತೀವಿ ಅಂದರೆ, ಕೋರಿಯಾಲಿಸಿಸ್ ಎಂಬ ವಿಜ್ಞಾನಿ ಈ ಶಕ್ತಿಯನ್ನು ಪರಿಚಯಿಸ್ತಾನೆ. ಈಗ ಈ ಕೋರಿಯಾಲಿಸಿಸ್ ಶಕ್ತಿ ಮಾರುತಗಳ ಮೇಲೆ ಪರಿಣಾಮ ಬೀರುತ್ತೆ, ಮಾರುತಗಳ ಮೇಲೆ ಅಧಿಕವಾಗಿ. ಜೊತೆಗೆ ಸಮಭಾಜಕ ವೃತ್ತದಲ್ಲಿ ಶೂನ್ಯವಾಗಿರುತ್ತದೆ. ಈ ಸಮಭಾಜಕ ವೃತ್ತ ಇದೆಯಲ್ಲ, ಇಲ್ಲಿ ಕೋರಿಯಾಲಿಸಿಸ್ ಶಕ್ತಿ ಶೂನ್ಯವಾಗಿರುತ್ತದೆ. ಉತ್ತರದ ಕಡೆ ಹೋದಂತೆ ಕೋರಿಯಾಲಿಸಿಸ್ ಶಕ್ತಿ ಅಧಿಕವಾಗುತ್ತದೆ. ದಕ್ಷಿಣ ಕಡೆ ಬರ್ತಾ ಇದ್ದರೆ ಕೋರಿಯಾಲಿಸಿಸ್ ಶಕ್ತಿ ಕಡಿಮೆ ಆಗುತ್ತೆ, ಸಮಭಾಜಕ ವೃತ್ತದಲ್ಲಿ ಶೂನ್ಯವಾಗಿರುತ್ತದೆ. ಮತ್ತು ಕೋರಿಯಾಲಿಸಿಸ್ ಶಕ್ತಿ ನೋಡಿ, ಸ್ಥಿರವಾಗಿರುವುದರ ಮೇಲೆ ಪರಿಣಾಮ ಬೀರುವುದಿಲ್ಲ. ಅಂದರೆ ಕೋರಿಯಾಲಿಸಿಸ್ ಶಕ್ತಿ ಕೇವಲ ಚಲಿಸುವ ವಸ್ತುಗಳ ಮೇಲೆ ಪರಿಣಾಮ ಬೀರುತ್ತದೆ. ಚಲಿಸಬೇಕು, ಅಸ್ಥಿರ ಇರಬೇಕು, ಅಂತಹ ವಸ್ತುಗಳ ಮೇಲೆ ಕೋರಿಯಾಲಿಸಿಸ್ ಶಕ್ತಿ ಪರಿಣಾಮ ಬೀರುತ್ತದೆ. ಯಾವುದೇ ಸ್ಥಿರವಾಗಿರುವಂಥ ವಸ್ತುವಿನ ಮೇಲೆ ಕೋರಿಯಾಲಿಸಿಸ್ ಶಕ್ತಿ ತನ್ನ ಪ್ರಭಾವವನ್ನು ಬೀರುವುದಿಲ್ಲ. ನೆಕ್ಸ್ಟ್ ನೋಡಿ, ಈ ಕೋರಿಯಾಲಿಸಿಸ್ ಶಕ್ತಿಯನ್ನು ಅನುಸರಿಸಿ ಫೆರಲ್ ಅವರು ಒಂದು ನಿಯಮ ಮಾಡ್ತಾರೆ. ಏನು ಮಾಡ್ತಾರೆ ಅಂದರೆ, ಅವರು ಮಾರುತಗಳನ್ನು ಹೇಳ್ತಾರೆ. ಮಾರುತಗಳ ಬಗ್ಗೆ, ಉತ್ತರ ಗೋಳಾರ್ಧದಲ್ಲಿ ಮಾರುತಗಳು ತಮ್ಮ ಬಲಕ್ಕೆ ವಾಲುತ್ತವೆ ಉತ್ತರ ಗೋಳಾರ್ಧದಲ್ಲಿ. ದಕ್ಷಿಣ ಗೋಳಾರ್ಧದಲ್ಲಿ ಮಾರುತಗಳು ತಮ್ಮ ಎಡಕ್ಕೆ ವಾಲಿಕೊಳ್ಳುತ್ತವೆ ಎಂದು ತಿಳಿಸಿದರು. ಈಗ ಇದನ್ನು ನೋಡೋಣ ಯಾವ ರೀತಿ ಇದು ಕರೆಕ್ಟು ಅಂಥೇಳಿ.
ಫೆರಲ್ ಅವರು ಹೇಳ್ತಾರೆ. ನೋಡಿ, ಇದು ಭೂಮಿ ಅಲ್ವಾ, ಇದು ಭೂಮಿ, ಇದು 0 ಡಿಗ್ರಿ, ಇದು ಉತ್ತರ ಗೋಳಾರ್ಧ, ಇದು ದಕ್ಷಿಣ ಗೋಳಾರ್ಧ. ಈ 0 ಡಿಗ್ರಿಯಿಂದ ದಕ್ಷಿಣ ಗೋಳಾರ್ಧ, ಇದು ಉತ್ತರ ಗೋಳಾರ್ಧ. ಉತ್ತರ ಗೋಳಾರ್ಧದಲ್ಲಿ ಏನಂತ ಹೇಳಿದ್ರು ಅವರು, ಮಾರುತಗಳು ತಮ್ಮ ಬಲಕ್ಕೆ ಬಲಕ್ಕೆ. ಇಲ್ಲಿ ನೋಡಿ, ಇದು ಮಾರುತ, ಇದು ಮಾರುತ ಅಲ್ವಾ, ಇದು ಮಾರುತ ಬರ್ತಾ ಇದೆ. ಹಾಂ, ಮಾರುತ ಹಿಂಗೆ ಬರಬೇಕಾಗಿತ್ತು, ಅದು ಹಿಂಗೆ ಬರಬೇಕಾಗಿತ್ತು, ತನ್ನ ಬಲಕ್ಕೆ ಹೋಗಿದೆ ಅಲ್ವಾ. ನೋಡಿ, ಈಗ ಈಸಿಯಾಗಿ ಹೇಳ್ಬೇಕಂದ್ರೆ ಇದು ಉತ್ತರ ಗೋಳಾರ್ಧ. ಓಕೆ, ಉತ್ತರ ಗೋಳಾರ್ಧ ಇದು ಸಮಭಾಜಕ ವೃತ್ತ, ಇದು ಉತ್ತರ ಗೋಳಾರ್ಧ, ಇದು ಸಮಭಾಜಕ ವೃತ್ತ 0 ಡಿಗ್ರಿ. ಓಕೆನಾ, ಇಲ್ಲಿ 0 ಡಿಗ್ರಿಯಲ್ಲಿ ಒಬ್ಬರು ನಿಂತಿದ್ದಾರೆ, ಈ ಕಡೆ ಮುಖ ಮಾಡಿದ್ದಾರೆ, ಆ ಕಡೆ ಉತ್ತರ ಗೋಳಾರ್ಧ ಕಡೆ ಮುಖ ಮಾಡಿ ಒಂದು ಚೆಂಡನ್ನು ಎಸಿತಾರೆ, ಒಂದು ಚೆಂಡನ್ನು ಎಸಿತಾರೆ. ಅವ್ರು ಏನಂತ ಎಸಿತಾರೆ, ಸ್ಟೇಟ್ ಹೋಗಲಿ ಅಂತ ಎಸಿತಾರೆ ಹಿಂಗೆ. ಬಟ್ ಈ ಚೆಂಡು ಏನಾಗುತ್ತೆ, ಈ ಕಡೆ ಹೋಗುತ್ತೆ, ಆ ಕಡೆ ಆ ಕಡೆ ಬಲಭಾಗಕ್ಕೆ. ಇಲ್ಲಿರೋರು ಏನು ಮಾಡ್ತಾರೆ, ಇಲ್ಲಿರೋರು ಉತ್ತರ ಧ್ರುವದಲ್ಲಿ, ಉತ್ತರ ಧ್ರುವದಲ್ಲಿರೋರು ನಿಂತಿರ್ತಾರೆ, ನಿಂತಿರ್ತಾರೆ, ಒಂದು ಚೆಂಡನ್ನು ಎಲ್ಲಿಸಿತಾರೆ, ಸಮಭಾಜಕ ವೃತ್ತದ ಕಡೆ ಎಸಿತಾರೆ. ಇದು ಎಸೆದ ಕೂಡಲೇ ಹಿಂಗೆ ಬರಬೇಕಾಗಿತ್ತು ಸ್ಟ್ರೇಟಾಗಿ, ಏನಾಗುತ್ತೆ, ಹೀಗೆ ಹೋಗಿಬಿಡುತ್ತೆ. ಎಸೆದಿದ್ದು ಹಿಂಗೆ ಸ್ಟ್ರೇಟಾಗಿ ಎಸಿಬೇಕಾಗಿತ್ತು, ಸ್ಟ್ರೇಟಾಗಿ ಬರಬೇಕಾಗಿತ್ತು ಬಾಲ್. ಅದೇನಾಗುತ್ತೆ, ಬಲಭಾಗಕ್ಕೆ ಹೊರಟೋಗುತ್ತದೆ. ನೋಡಿ, ಈ ರೀತಿಯಾಗಿ ವಾಲಿಕೊಳ್ಳುತ್ತೆ, ಗೊತ್ತಾಯ್ತಲ್ಲ, ಈ ರೀತಿಯಾಗಿ. ನೋಡಿ, ಇಲ್ಲಿ ಇಲ್ಲಿಂತರೊಬ್ಬ ಈ ಬಾಲ್ ಎಸ್ತ್ರೆ ಅದು ಹಿಂಗೆ ಬರಬೇಕಾಗಿತ್ತು ಇಷ್ಟು. ನೋಡಿ, ಬಲಭಾಗಕ್ಕೂ ಇಲ್ಲ, ನಾನು ಮುಂದೆ ಹೋಗ್ತಾ ಇದ್ದೀನಂದರೆ ನನ್ನ ಬಲಭಾಗಕ್ಕೆ, ಹಿಂಗೆ ಮುಂದೆ ಹೋಗ್ತಾ ಇದ್ದೀನಂದರೆ ಹಿಂಗೆ ಬಲಭಾಗಕ್ಕೆ, ನನ್ನ ಬಲಗೈ ಇದೆಯಲ್ಲ, ಬಲಗೈಯ ಬಲಭಾಗಕ್ಕೆ. ಮೇಲ್ಗಡೆ ಹೋಗ್ತಾ ಇದ್ದೀನಂದರೆ ಈ ಕಡೆ. ನೋಡಿ, ಇದು ಇದು ಮೇಲ್ಗಡೆ ಹೋಗ್ತಾ ಇದೆ, ಮೇಲ್ಗಡೆ ಹೋಗ್ತಾ ಇದೆ ಅಂದರೆ ಇದರ ಬಲಭಾಗ, ಬಲಭಾಗ ಇದರ ಬಲಭಾಗ. ನಾ ಈ ಕಡೆ ನಿಂತರೆ ಈ ಬಲಭಾಗ, ಗೊತ್ತಾಯ್ತು, ಈ ಬಲಭಾಗ. ಇದನ್ನು ನಾವು ಕೋರಿಯಾಲಿಸಿಸ್ ಶಕ್ತಿ ಅಂತೇಳಿ ಕರಿತೀವಿ, ಗೊತ್ತಾಯ್ತಲ್ವ. ನಿಮ್ಗೆ ಎಕ್ಸಾಮಲ್ಲಿ ಕ್ವಶನ್ ಹಿಂಗೆ ಕೇಳ್ತಾನೆ, ಉತ್ತರ ಗೋಳಾರ್ಧದಲ್ಲಿ ಮಾರುತಗಳು ಬಲಭಾಗಕ್ಕೆ, ದಕ್ಷಿಣ ಗೋಳಾರ್ಧದಲ್ಲಿ ಮಾರುತಗಳು ಎಡಭಾಗಕ್ಕೆ. ನೋಡಿ, ಇದು ಮಾರುತಗಳು ಮೇಲೆ ಹೋಗ್ತಾ ಇದ್ದಾವೆ, ಹೀಗೆ ಹೋಗ್ಬೇಕಾಗಿತ್ತದು, ಹೀಗೆ ಸ್ಟೇಟ್ ಹೋಗ್ಬೇಕಾಗಿತ್ತದು, ಹೀಗೆ ಸ್ಟೇಟ್. ಇದೇನಾಗುತ್ತೆ, ಹಿಂಗೆ ಸ್ಟೇಟ್ ಹೋಗ್ಬೇಕಾಗಿದ್ದು ತನ್ನ ಎಡಭಾಗಕ್ಕೆ, ಎಡಭಾಗಕ್ಕೆ ವಾಲಿಕೊಳ್ಳುತ್ತೆ. ನೋಡಿ, ಎಡಭಾಗಕ್ಕೆ ವಾಲಿಕೊಳ್ಳಿದೆಯಾ, ಇಲ್ಲಿ ನೋಡಿ, ಇದು ಸ್ಟೇಟಾಗಿ ಹೋಗ್ಬೇಕಾಗಿತ್ತು ತನ್ನ ಎಡಭಾಗಕ್ಕೆ, ಹಿಂಗೆ ಸ್ಟೇಟಾಗಿ ಬರಬೇಕಾಗಿದ್ದು ತನ್ನ ಎಡಭಾಗಕ್ಕೆ. ಇಲ್ಲಿ ಎಡ ಇದೆಯಲ್ವ, ಇದು ಎಡಭಾಗ, ಎಡಭಾಗಕ್ಕೆ ವಾಲಿಕೊಂಡಿದೆ, ಗೊತ್ತಾಯ್ತಲ್ವ. ಇದು ಎಡಭಾಗಕ್ಕೆ ವಾಲಿಕೊಂಡಿದೆ, ಇದು ಬಲಭಾಗಕ್ಕೆ, ಇದು ಬಲಭಾಗಕ್ಕೆ. ಹಿಂಗೆ ಸ್ಟ್ರೇಟಾಗಿ ಹೋಗ್ಬೇಕಾಗಿತ್ತು, ತನ್ನ ಬಲಭಾಗಕ್ಕೆ ವಾಲಿಕೊಂಡಿದೆ. ಇದು ಕೊರಿಯಾಲಿಸ್ ಶಕ್ತಿಯನ್ನು ನಾವು ಈಗ ಎಕ್ಸಾಂಪಲ್ ಏನು ಕೇಳ್ತಾರಂದರೆ, ಉತ್ತರ ಗೋಳಾರ್ಧದಲ್ಲಿ ಬಲಭಾಗಕ್ಕೆ, ದಕ್ಷಿಣ ಗೋಳಾರ್ಧದಲ್ಲಿ ಎಡಭಾಗಕ್ಕೆ ಮಾರುತಗಳು ವಾಲಿಕೊಳ್ಳಲು ಕಾರಣ ಅಂದರೆ ಕೊರಿಯಾಲಿಸ್ ಶಕ್ತಿ ಅಥವಾ ಫೆರಲ್ ನಿಯಮ. ಫೆರಲ್ ನಿಯಮ, ಫೆರಲ್ ನಿಯಮ ಅಂತ ಕೊಟ್ಟಿರೋಕ್ಕೆ ಕೊರಿಯಾಲಿಸ್ ಶಕ್ತಿ. ಫೆರಲ್ ನಿಯಮ ಕೇಳಿದ್ನಂದರೆ, ಫೆರಲ್ ನಿಯಮ ಕೇಳಿದ್ನಂದರೆ ಉತ್ತರ ಗೋಳಾರ್ಧದಲ್ಲಿ ಮಾರುತಗಳು ಬಲಕ್ಕೆ, ದಕ್ಷಿಣ ಗೋಳಾರ್ಧದಲ್ಲಿ ಮಾರುತಗಳು ಎಡಕ್ಕೆ ವಾಲಿಕೊಳ್ಳುತ್ತವೆ. ಕೊರಿಯಾಲಿಸ್ ಶಕ್ತಿ ಇನ್ನೊಂದು ಕಾರ್ಯ ಏನಂದರೆ, ಇನ್ನೊಂದು ಇಂಪಾರ್ಟೆಂಟ್ ಅಂದರೆ, ಭೂಮಧ್ಯದಲ್ಲಿ ಅದು ಶೂನ್ಯವಾಗಿರುತ್ತದೆ, ಉತ್ತರಕ್ಕೆ ಹೋದಂತೆ ಹೆಚ್ಚಾಗುತ್ತೆ. ಮತ್ತು ಇನ್ನೊಂದು ಕೊರಿಯಾಲಿಸ್ ಶಕ್ತಿ ಏನಂದರೆ, ಕೊರಿಯಾಲಿಸ್ ಶಕ್ತಿಯ ಉಗಮಕ್ಕೆ ಕಾರಣ ಭೂಮಿಯ ದೈನಂದಿನ ಚಲನೆ. ಇನ್ನೊಂದು ಏನಂದರೆ, ಕೊರಿಯಾಲಿಸ್ ಶಕ್ತಿ ಸ್ಥಿರ ವಸ್ತುಗಳ ಮೇಲೆ ಪರಿಣಾಮ ಬೀರುವುದಿಲ್ಲ, ಸ್ಥಿರವಾಗಿರುವುದರ ಮೇಲೆ, ಚಲಿಸುವುದರ ಮೇಲೆ ತನ್ನ ಪರಿಣಾಮ ಬೀರುತ್ತದೆ. ಓಕೆ, ಇದು ಇವತ್ತಿಂದು. ಇದು ಜೆಟ್, ಸುಮಾರು 10-11 ಕಿಲೋಮೀಟರ್ ಎತ್ತರದಲ್ಲಿ
ಜೆಟ್ಟುಗಳು ಈ ರೀತಿಯಾಗಿ ಬೀಸುತ್ತವೆ. ಇದು ಜೆಟ್, ಇದು ಇದು ಸಹಿತ ಜೆಟ್ಟು, ಇದು ಜೆಟ್ಟು, ಇದು ಜೆಟ್, ಈ ರೀತಿಯಾಗಿ ಗೊತ್ತದಲ್ಲ ಇದು. ಮತ್ತು ನಾನು ಹಿಂದಿನ ಕ್ಲಾಸಲ್ಲಿ ಹಾರ್ಸ್ ಲ್ಯಾಟಿಟ್ಯೂಡ್ ಯಾಕೆ ಅಂತ ಹೇಳಿಲ್ಲ. ಯಾಕಂದರೆ ನೋಡಿ, ಮಾರುತಗಳು ಇಲ್ಲಿ ಇಳಿದ ಕೂಡಲೆ, ಮೇಲಿಂದ ಹಿಂಗೆ ಇಳಿದ ಕೂಡಲೆ ಈ ಕಡೆ ಹೋಗಿಬಿಡ್ತವೆ, ಇಲ್ಲಿಂದ ಇಳಿದ ಕೂಡಲೆ ಈ ಕಡೆ ಬಂದುಬಿಡ್ತವೆ. ಇದು ಗ್ಯಾಪ್ ಆಗಿಬಿಡುತ್ತೆ, ಗ್ಯಾಪಾಗಿ ಮಾರುತಗಳು ಚಲಿಸೋದಿಲ್ಲ ಇಲ್ಲಿ. ಆದ್ದರಿಂದ ಏನಾಗುತ್ತೆ, ಯಾವುದಾದ್ರೂ ಒಂದು ಹಡಗು, ಯಾವುದಾದ್ರೂ ಒಂದು ಹಡಗು ಇಲ್ಲಿ ಹೋದರೆ ಅದು ನಿಂತ್ಕೊಂಡ್ಬಿಡುತ್ತೆ, ಗಾಳಿ ಇರಲಾರ್ದ ನಿಂತ್ಕೊಂಡ್ಬಿಡುತ್ತೆ. ನಿಂತಾಗ ಏನಾಗುತ್ತೆ, ಅದಕ್ಕೆ ತನ್ನ ಅದು ಹೆಚ್ಚು ವೇಟ್ ಇದ್ದರೆ ಅಲ್ಲೇ ನಿಂತ್ಕೊಳ್ಳುತ್ತೆ, ಹಗರಿದ್ರೆ ಏನೋ ಸ್ವಲ್ಪ ಮುಂದೆ ಹೋಗ್ಬೋದು, ವೇಟ್ ಇದ್ದರೆ ಅಲ್ಲೇ ನಿಂತ್ಕೊಳ್ಳುತ್ತೆ. ಆದ್ದರಿಂದ ಹಿಂದಿನ ಕಾಲದಲ್ಲಿ ಏನು ಮಾಡ್ತಿದ್ರು ವ್ಯಾಪಾರಿಗಳು ಅಂದರೆ, ತಮ್ಮ ಹಡಗುಗಳಲ್ಲಿ ಕುದುರೆಗಳನ್ನು ತರ್ತಾ ಇದ್ದರು. ಕುದುರೆಗಳಂದರೆ ಅಲ್ಲಿ ಲ್ಯಾಂಡ್ ಮೇಲೆ ವ್ಯಾಪಾರ ಮಾಡಲು ಕುದುರೆಗಳು ತಂದಾಗ ಇಲ್ಲೇನಾಗ್ತಿತ್ತು, ಅದು ಅಧಿಕವಾಗಿ ವೇಟ್ ಇರೋದರಿಂದ ಹಡಗು ಕುದುರೆಗಳನ್ನು ಏನು ಮಾಡ್ತಿದ್ರು, ಈ ಭಾಗದಲ್ಲಿ ಅದನ್ನು ನೀರಿಗೆ ಎಸ್ತಾ ಇದ್ದರು, ಕುದುರೆಗಳನ್ನು ನೀರಿಗೆ ಎಸ್ತಾ ಇದ್ರು. ಎಸ್ತು ಕೂಡಲೇ ಇಲ್ಲಿಂದ ಪಾರಾಗಿ ಇಲ್ಲಿ ಬರ್ತಿದ್ರು, ಇಲ್ಲಿಂದ ಪಾರಾಗಿ ಇಲ್ಲಿ ಬರ್ತಿದ್ರು, ಆಮೇಲೆ ಕುದುರೆಗಳನ್ನು ಮೇಲೆ ಹತ್ತಿಸ್ಕೋತಿದ್ರು. ಇದು ಹಾಗೆ ಆ ಟೈಮಲ್ಲಿ ಕುದುರೆಗಳನ್ನು ಕೆಳಗೆ ಬಿಸಾಕೋದ್ರಿಂದ ಆ ಭಾರ ಕಡಿಮೆ ಆಗೋದ್ರಿಂದ ಹಡಗು ಚಲಿಸ್ತಿತ್ತು ಮುಂದೆ. ಆಗ ಅವರು ಈ ಭಾಗದಿಂದ 32-35 ಭಾಗದಿಂದ ಹೊರ ಬರ್ತಿದ್ರು. ಆವಾಗ ಅದಕ್ಕೆ ಯಾವಾಗಲೂ ಅದನ್ನು ಅಶ್ವ ಅಕ್ಷಾಂಶ ಅಥವಾ ಹಾರ್ಸ್ ಲ್ಯಾಟಿಟ್ಯೂಡ್ ಅಂತೇಳಿ ಕರೀತಾರೆ. ಇದು ಒಂದು ಮೇನ್ ಕಾರಣ, ಗೊತ್ತಲ್ವಾ ಇಷ್ಟು ಇಂಪಾರ್ಟೆಂಟ್. ಇದರಲ್ಲಿ ಏನಾದರೂ ಅರ್ಥ ಆಗಲಿಲ್ಲ ಅಂದರೆ ಕೇಳಿ, ಏನರ ಬಿಟ್ಟಿದ್ದಂದರೆ ಅದು ಕಮೆಂಟ್ ಮಾಡಿ, ನಾನು ನಿಮಗೆ ನೆಕ್ಸ್ಟ್ ಕ್ಲಾಸಲ್ಲಿ ಹೇಳ್ತೇನೆ.